ಅಂದು ಬ್ರಿಟಿಷರು ಭಾರತಕ್ಕೆ ಬಂದು ವ್ಯಾಪಾರ ಮಾಡಿಕೊಂಡು ಹೋಗಲಿಲ್ಲ. ಅವರು ಇಲ್ಲಿ ಭದ್ರ ಬುನಾದಿ ಕಟ್ಟಬೇಕಂದಾಗ ಅವರ ಜೋಡಿ ನಡೆಯಿತು ಭಾರತೀಯರ ಯುದ್ಧ. ಈ ರುದ್ರ ಭೂಮಿಯಲ್ಲಿ ಪಾಕಿಸ್ತಾನಿಗಳು ತಮ್ಮ ಭದ್ರ ಕೋಟೆಯನ್ನು ಕಟ್ಟಲು ಬಂದಾಗ ಅವರ ಜೋಡಿ ನಡೆಯಿತು ಹಿಂದೂಸ್ತಾನಿಗಳ ಯುದ್ಧ. ಏ ಗಜ, ನಾನು ಕಣ್ಣಿಟ್ಟ ಹೆಣ್ಣನ್ನು ನೀನು ಪ್ರೀತಿ ಮಾಡಲು ಓಡುತ್ತಿರುವೆಲ್ಲ ಮಗನೇ. ಇಂದು ನನ್ನ ನಿನ್ನ ನಡೆಯಲಿ ಮಹಾಯುದ್ಧ. ಯಾವ ಶತ್ರು ಬದಲು ವಿಚಾರ ಮಾಡ್ತಾ ಇದೆಯೋ? ವಿಚಾರ ಮಾಡಬೇಕಾಗಿದೆ ಮಿತ್ರ, ವಿಚಾರ ಮಾಡಬೇಕಾಗಿದೆ. ನಮಗೆ ಎದುರಾಗಿ ನಿಂತ ಆ ಗಜೇಂದ್ರನ ಗರ್ವಾಡಿಸಲೇಬೇಕು. ವಿಚಾರ ಮಾಡೋದು ಏನಾಯ್ತು ಗೌಡ್ರೆ? ಆ ಮಕ್ಕಳ ಕಥೆಯನ್ನು ಮುಗಿಸಿ ಬಿಡೋಣ. ಲೇ ಮಾರಿಗುಡಿ, ಅವರ ಕತೆ ಮುಗಿಸುವಕ್ಕಿಂತ ಮುಂಚೆ ಆ ರಣ ವಿಕ್ರಮಣ 20 ಎಕರೆ ಜಮೀನು ವಿಡಿಯೋ ಮಾಡಿಕೊಂಡು ಬಂದಿರೇನೋ? ವಿಡಿಯೋ ಮಾಡಿಕೊಂಡು ಬಂದೀವ್ರಿ ಗೌಡ್ರ. ಆದರೆ ಹಕ್ಕಿ ಒಂದು ನಮ್ಮ ಹಿಡಿಯೋದಾಗ ಪಕ್ಕಾ ಮೂಡೈತ್ರಿ ದನಿಯಾರ. ಏ ಮಕ್ಕಳ, ಅದ್ಯಾವ ಗೂಡಿನ ಹಕ್ಕೋ? ಯಪ್ಪ ದನ್ಯಾರ, ಅದು ಯಾವ ಗೂಡಿನ ಹಕ್ಕಿನೂ ಅಲ್ರಿ, ಅದ ಪಕ್ಕ ನಮ್ಮ ಗೂಡಿನೊಳಗಿನ ಹಕ್ಕಿನ ಐತ್ರಿ. ಯಪ್ಪ ಏನ್ ಹೇಳಕತ್ತಿಲ್ಲ ಶೆಟ್ಟಿ? ಹೇಳಕ್ ಏನೈತಿ ಸಾವ್ಕಾರ, ನಿಮ್ಮ ತಂಗಿ ಆ ಗಜೇಂದ್ರ ಜೋಡಿ ಜಿಗದ್ಯಾ ಡ್ಯಾನ್ಸ್ ಮಾಡಾಕತ್ತದ ಎಲ್ಲ ನಾವು ಪಕ್ಕ ವಿಡಿಯೋ ಮಾಡ್ಕೊಂಡ್ ಬಂದೀವ, ಬೇಕಾದ ನೋಡ್ರಿ. ಲೇ ಗಜೇಂದ್ರ, ನನ್ನ ಮನೆಗೆ ಬಂದು ನನಗೆ ಸಿಕ್ಕಂತೆ ಮಾತನಾಡಿದಲ್ಲದೆ ಈಗ ನನ್ನ ತಂಗಿಯ ಮೇಲೆ ಕೆಟ್ಟ ಕಾಮದ ಕಣ್ಣು ಹಾಕಿದ್ಯಾ ಮಗನೇ? ಇನ್ನು ನಿನ್ನ ಮನೆತನ ಸರ್ವನಾಶ. ಸರ್ವನಾಶ ಮಾಡಲು ಸದಾ ಸಿದ್ಧವಿರುವ ಈ ರೌಡಿ ರಾಜನಿಗೆ ಅಪ್ಪಣೆ ಕೊಟ್ಟರೆ ಸಾಕು, ಅವರ ಮನೆತನವನ್ನೇ ಸರ್ವನಾಶ ಮಾಡಿಬಿಡುತ್ತೇನೆ. ಸರ್ವನಾಶ ಮಾಡಲೇಬೇಕು ರಾಜ, ಸರ್ವನಾಶ ಮಾಡಲೇಬೇಕು. ಅಲ್ಲಿಯವರೆಗೆ ನೆಮ್ಮದಿ ಇಲ್ಲ ಈ ನಂಜೇಗೌಡನಿಗೆ. ಮಾರಿಗುಡಿ, ಡ್ರಿಂಕ್ಸ್ ತೆಗೆದುಕೊಂಡು ಬರಲೇ? ಆಯ್ತು ಗೌಡ್ರೆ, ಈಗಲೇ ಹೋಗಿ ತೆಗೆದುಕೊಂಡು ಬರುತ್ತೇನೆ. ಅಣ್ಣ, ಕಾಫಿ ತೆಗೆದುಕೊಳ್ಳೋಣ. ಬೆಂಕಿ ಹಚ್ಚುವ ನಿನ್ನ ಕಾಪಿಗೆ. ಒಬ್ಬಳೆ ತಂಗಿ ಎಂದು ಮುದ್ದಾಗಿ ಸಾಕಿದಿನಲ್ಲ, ಅದೇ ನಾನು ಮಾಡಿರುವ ದೊಡ್ಡ ತಪ್ಪು. ಯಾಕಣ್ಣ, ಈಗೇನಾಗಿದೆ ನಿಮಗೆ? ಹುಚ್ಚಿಡಿದಿದೆ ಸುವರ್ಣ, ನನಗೆ ಹುಚ್ಚಿಡಿದಿದೆ. ನೀನು ಆ ಗಜೇಂದ್ರನನ್ನು ಪ್ರೀತಿಸುತ್ತಿರುವುದು ನಿಜ ತಾನೇ? ಸುಳ್ಳಣ್ಣ, ಸುಳ್ಳು. ಇಂಥ ಅಪೋದನ್ನ ದಯವಿಟ್ಟು ನನ್ನ ಮೇಲೆ ಹೊರಿಸ್ಬೇಡ ನೀಡು. ಯಾಕವಾ ಸುವರ್ಣ, ನೀ ಆ ಗಜೇಂದ್ರ ಜೋಡಿ ಡ್ಯಾನ್ಸ್ ಮಾಡಿ ಜಿಗದಾಡಕತ್ತದ ನಾವೆಲ್ಲ ವಿಡಿಯೋ ಮಾಡ್ಕೊಂಬಂದು ನಮ್ಮ ಗೌಡರಿಗೆ ತೋರಿಸು. ಅಣ್ಣ, ಇವರ ಮಾತನ್ನ ನೀನು ನಂಬಬೇಡ. ಒಂದು ದಿನ ನಾನು ಗಾರ್ಡನ್ನಲ್ಲಿ ಏಕಾಂತವಾಗಿ ತಿರುಗಾಡಬೇಕಾದ್ರೆ ಈ ನೀಚನೆ ಇವನೇ ನನ್ನನ್ನು ಬಲಾತ್ಕಾರ ಮಾಡಲು ಬಂದಿದ್ದ. ಅದೇ ಸಮಯಕ್ಕೆ ದೇವ ಮಾನವರಂತೆ ಬಂದು ಅವರು ನನ್ನ ಮಾನವನ್ನೇ ಕಾಪಾಡಿದ್ರು. ಏನು ಹೇಳುತ್ತಿರುವೆ ಸುವರ್ಣ? ಅನ್ನ ಹಾಕಿದ ಮನೆಗೆ ಕಣ್ಣು ಹಾಕುವ ಕಾಮುಕ ನಾನಲ್ಲ. ನೀನು ಮಾಡಿದ ಅಪವಾದವನ್ನು ನನ್ನ ಮೇಲೆ ಹೊರಿಸಬೇಡ. ಮುಚ್ಚ ಬಾಯಿ ಕತ್ತೆ. ನಿನ್ನಂತ ನೀತಿಗೆಟ್ಟವನನ್ನ ನಮ್ಮ ಅರಮನೆಯಲ್ಲಿ ಇಟ್ಕೊಂಡಿದ್ದು ಮೊದಲು ನಮ್ಮ ತಪ್ಪು. ಅಣ್ಣ, ನಿನ್ನ ಬಂದೂಕಿನಿಂದ ಸುಟ್ಟು ಹಾಕ್ಬಿಡು ಈ ಕೆಟ್ಟ ಹುಳಗಳನ್ನ. ಸುಟ್ಟು ಹಾಕಬೇಕಾಗಿರುವುದು ಅವ್ರನ್ನೆಲ್ಲ ಸುವರ್ಣ, ನಿನ್ನನ್ನು. ನೀನಿನ್ನು ಬದುಕಬಾರದು.
ತಡ್ರಿ ದನ್ಯಾದ ತಡ್ರಿ ಹಾಕ್ಬೇಡ್ರಿ ಅಪ್ಪ ನಮ್ಮ ಸುವರ್ಣ ಗುಂಡ ಬೇಕಾದ ಗಜೇಂದ್ರ ನನ್ನ ಮಗನ್ ತೆಗಿನೂರಿ ಚಂಡ ತಂಗಿ ಸುವರ್ಣ ನೀ ಒಳಗೆ ನಡಿವ ನಾ ಎಲ್ಲ ನಮ್ಮ ಗೌಡ ತಿಳಿಸತ್ನು ನಡಿ ನೀನ್ ಒಳಗ ಚಂಡ ಹಾರಿಸೋಕ್ಕಿಂತ ಮುಂಚೆ ಈ ಗುಂಡ ಹಾಕೊಂಡು ಬರ್ರಿ ಗೌಡ್ರ. ಲೇ ಶೆಟ್ಟಿ ಎಲ್ಲರಿಗೂ ಡ್ರಿಂಕ್ಸ್ ಹಾಕಿ ಕೊಡಲೇ. ಆಯ್ತು ರೀ ದನ್ಯಾದ ನೀವು ಹೆಂಗೆ ಹೇಳ್ತೀರಿ ಹಂಗ ಆಗಲ್ರಿ. ಇಲ್ಲಿಯವರೆಗೆ ಬಂದ ಕಾರಣ ಕಾರಣದಿಂದಲೇ ಬಂದಿನಿ ಗೌಡ್ರಿ, ಕಾರಣದಿಂದಲೇ ಬಂದಿನಿ. ಎಲ್ಲ ರಾಜಕಾರಣವನ್ನು ನಿನ್ನ ಕಪಿಮುಷ್ಟಿಯಲ್ಲಿ ಇಟ್ಟುಕೊಂಡು ಸರ್ಕಾರದಿಂದ ಬರುವ ಸಾಲ ಸೌಲಭ್ಯವನ್ನು ಆ ರೈತರಿಗೆ ಸಿಗುವುದೆಲ್ಲ ನೀನೊಬ್ಬನೇ ಎತ್ತಿ ಹಾಕಲೆ ಕತ್ತೆ. ನಾಚಿಕೆ ಆಗಬೇಕು ನಿನ್ನ ಹೇಸಿ ಜನ್ಮಕ್ಕೆ. ಏ ಕತ್ತೆ, ಈ ರೈತರನ್ನೇ ನಡಗಿಸುವ ನನ್ನ ಗೆಳೆಯನ ಮುಂದೆ ಗಂಟೆ ಬಾರಿಸಿದ್ರೆ ಏನು ಪ್ರಯೋಜನವಿಲ್ಲ. ಮೊದಲು ನಿನಗಾದ ಅನ್ಯಾಯದ ಬಗ್ಗೆ ಅಷ್ಟು ಬಗಳು. ಲೇ ಕತ್ತೆ, ಈ ರೈತರ ಆಸ್ತಿಯನ್ನು ಕಸಿದುಕೊಂಡು ಅನ್ಯಾಯದಿಂದ ಅಲ್ಲೇ ಅರಮನೆಯನ್ನು ಕಟ್ಟಿ ಕೋಟ ನೋಟ ವ್ಯವಹಾರ ಮಾಡಿ ನನ್ನ ವಿಕ್ರಮನನ್ನು ಅರೆಸ್ಟ್ ಮಾಡಿಕೊಂಡು ಜೈಲು ಕಾಣಿಸಿದೆಯಲ್ಲ, ಈ ರೈತನ ಸುಮ್ಮನೆ ಬಿಡ್ತಾನಂತ ತಿಳಿಯೇನೋ ನಿನ್ನನ್ನು ಸುಟ್ಟು ಹಾಕುತ್ತಾನೆ. ಸುಟ್ಟು ಹಾಕುತ್ತೇನೆಂದು ಸಿಟ್ಟಿನ ಆವೇಶದಲ್ಲಿ ಸಿಕ್ಕಂತೆ ಬಗಳಿದರೆ, ನನ್ನನ್ನು ಮುಟ್ಟಲು ಬಂದರೆ ನಿನ್ನನ್ನು ಕಟ್ಟಿ ಹಾಕಿ ನೆಟ್ಟಿ ಸುಳುವೆ ಈ ನಿನ್ನ ಕೆಟ್ಟ ಶರೀರವನ್ನು. ಲೇ ಮಾರಿಗುಡಿ, ಲೇ ಶೆಟ್ಟಿ, ಕಟ್ಟಿ ಹಾಕಲೇ ಈ ಕೆಟ್ಟ ರೈತನನ್ನು. ಸಕ್ಕಿನ ಸಾಹುಕಾರ, ಈ ರೈತನೇ ರಾಷ್ಟ್ರಪತಿ ಎಂದು ಬಿತ್ತಿ ಬೆಳೆಯದಿದ್ದರೆ ನಿಮ್ಮಂತ ಸೊಕ್ಕಿನ ಸಾಹುಕಾರರು ಸತ್ತ ಹೋಗುತ್ತಾರಲೇ. ಲೇ,
ಈ ರೈತನನ್ನು ಕಟ್ಟಿ ಹಾಕಿದರೆ ಒಟ್ಟಿಗೆ ಮನ ತಿಂದ್ರಲೇ ಲಾಲೈಕ್ ನನ್ನ ಮಕ್ಕಳ್ರ್ಯಾ. ಏ ತಿರಬೋಕಿ ನನ್ನ ಮಗನೇ, ಚಿನ್ನದ ಚಿನಿಯನ್ನೇ ಚಿಮ್ಮುವ ಈ ಶ್ರೀಮಂತರಿಗೆ ನಿನ್ನಂತ ಬಡ ಕುಣ್ಣಿಯ ಅವಶ್ಯಕತೆ ಇಲ್ಲ. ಈಗ ನಿನ್ನನ್ನು ಯಾರು ಕಾಪಾಡಿಕೊಳ್ಳುತ್ತಾರೋ ನಾನು ನೋಡಿಕೊಳ್ಳುತ್ತೇನೆ. ನೀನು ಕಟ್ಟಿ ಹಾಕಿದರೆ ಬಿಡ್ತಾರಂತ ತಿಳಿದೇನು? ಏ ನನ್ನ ರೈತಾತಿ ಜನರು ಹಸಿರ ಸೈನ್ಯವನ್ನು ಕಟ್ಟಿ ಉಸಿರುಗಟ್ಟಿ ದುಡಿಯುತ್ತಿರುವ ರೈತರು ನಿನ್ನನ್ನು ಮೆಟ್ಟಲೆ ಹೊಡಿತಾರ. ಎಚ್ಚರ ಎಚ್ಚರ. ನನಗೆ ಎಚ್ಚರಿಕೆಯ ಮಾತು ಹೇಳಿದರೆ ಬೆಚ್ಚಿ ಬಿಡುತ್ತೇನೆಂದು ತಿಳಿದುಕೊಂಡೇನಲೇ ಮಗನೇ. ಏ ಮಾರಿಗುಡಿ, ಇವನ ಮೈ ಚರ್ಮ ಬಿಚ್ಚಿ ಬೀಳುವವರೆಗೆ ಬಾರಿಸಲೇ ನನ್ನ ಮಗನಿಗೆ. ಏ ಧರ್ಮರಾಜ, ನಮ್ಮ ದಣಿಯ ಮನೆಗೆ ಬಂದು ನಮಗೆ ಸಿಕ್ಕಂತೆ ಮಾತನಾಡುತ್ತೇನೋ ಸೊಕ್ಕಿನ ಕುಣ್ಣೆ. ಹೋ ತಾಳು ಮಗನೇ ಈ ಚಾಟಿಯ ಏಟನ್ನು. ಅಮ್ಮ ನನಗೆ ಸೆಟ್ ಬತ್ತಂದ್ರ ಸೆಟ್ಲು ಹೊಡೆದಂಗ ರೀ ಲೆಕ್ಕ. ಅಲ್ಲಲ್ಲಿ ತಿರ್ಬೋಕಿ ನನ್ನ ಮಗನ, ನಮ್ಮ ಗೌಡ್ರ ಮಡಿಗೆ ಬಂದ ನಮ್ಗ ಶಿಕ್ಷಕಂಗ ಮಾತಾಡ್ತಿ. ತಾಳ ಮಗನ ನನ್ನ ಒಂದೆರಡು ಚಾಟಿ ಏಟ. ಏ ನನ್ನನ್ನು ಕಟ್ಟಿ ಹೊಡಿತಿರಲ್ಲೋ ನೀವು. ಈ ಊರ ರೋಡಿಗಳಲ್ಲೂ ನೀವು ಬಚ್ಚಗಳು. ಕಟ್ಟಿದ ಹಗ್ಗವನ್ನು ಬಿಚ್ಚಿ ನೋಡಿರು. ಈ ರೊಚ್ಚಿಗೆದ್ದ ರೈತ ಕೊಚ್ಚಿ ಹಾಕುತ್ತಾನೆ ಈ ರೈತನ ರಾಜನಲ್ಲಿ. ಮಾರಿಗುಡಿ, ಈ ಕೆಟ್ಟ ನನ್ನ ಮಗನನ್ನು ನಮ್ಮ ತೋಟದಲ್ಲಿ ಸುಟ್ಟು ಹಾಕಲಿಕ್ಕೆ ವ್ಯವಸ್ಥ ಮಾಡಲೇ ಈ ಮಗನನ್ನು. ಆಯ್ತು ಗೌಡ್ರೆ, ಸಟ್ಟನ ಹೊತ್ಕೊಂಡು ಹೋಗೋಣ ಬರೀ ಈ ಮಗನ ಹೆಣ ನಿಂತ ನೋಡಲಿ ಈ ಊರ ಜನ. ಧರ್ಮ್ಯ, ಇಂದು ನಿನ್ನ ಸೊಕ್ಕು ಅಡಗಿದಂತೆ ಕಾಣುವುದಿಲ್ಲ. ನಿನ್ನ ಸೊಕ್ಕು ಅಡಗಬೇಕಾದರೆ ನಿನಗೆ ತಕ್ಕ ಶಿಕ್ಷೆ ಆಗಲೇಬೇಕು. ತಾಳು ಮಗನೇ ಈ ಚಾಟಿ ಹೊಡಿತವನ್ನು. ಏ ಗೌಡ, ಸಾಕು ನಿಲ್ಲಿಸೋ ನಿನ್ನ ಸೂರತನದ ಶೌರ್ಯವನ್ನು. ಇನ್ನೊಂದು ಏಟು ನನ್ನ ಅಣ್ಣನಿಗೆ ಬಿದ್ದದ್ದೇ ಆದರೆ ಈ ಗಜೇಂದ್ರನ ಕೊಡ್ಲಿ ನಿನ್ನ ಕೊರಳಿಗೆ ಬಿತ್ತು ಎಂದು ತಿಳಿದುಕೋ. ಲೇ ಗಜೇಂದ್ರ, ಗರ್ವದಿಂದ ಬಂದು ಈ ಗೌಡನ ಮನೆಯಲ್ಲಿ ಕಾಲಿಟ್ಟು ಗರ್ಜಿಸಿದರೆ ಗಂಡು ಕೊಡಲಿ ಎತ್ತಿ ತೋರಿಸಿದರೆ ನಾವೇನು ಚಂಡಗಳಲ್ಲ. ನಾನು ಮನಸ್ಸು ಮಾಡಿದ್ದೆ ಆದರೆ ಇದೇ ಮಣ್ಣಲ್ಲಿ ನಿನ್ನನ್ನು ಹೂತಾಕಿ ಬಿಡುತ್ತೇನೆ. ಇದೇ ಮಣ್ಣಲ್ಲಿ ಚಿನ್ನ ಬೆಳೆಯುವ ನನ್ನನ್ನು ಮುಚ್ಚಿ ಹಾಕಲು ಬಂದರೆ ನಿಮ್ಮೆಲ್ಲರನ್ನು ಕಣ್ಣು ಕಿತ್ತು ಕೈಯಲ್ಲಿ ಭಿಕ್ಷೆಯ ಪಾತ್ರೆ ಕೊಟ್ಟು ನಮ್ಮೂರ ಜಾತ್ರೆಯಲ್ಲಿ ಭಿಕ್ಷೆ ಬೇಡಲು ಹಚ್ಚದಿದ್ದರೆ ನನ್ನ ಹೆಸರು ಗೌಡರ ರಾಜ್ಯದಲ್ಲಿ ಅಬ್ಬರಿಸಿದ ಗಜೇಂದ್ರನೇ ಅಲ್ಲ. ಏ ಗಜೇಂದ್ರ, ನಾನೇ ಗಂಡೆಂದು ಹಾರಾಡಬೇಡಲೇ. ಹಾರಾಡಿದರೆ ಸುಟ್ಟು ಹಾಕಿ ಬಿಡುವೆ ನಿಮ್ಮಿಬ್ಬರ ಕೆಟ್ಟ ಶರೀರವನ್ನು. ಲೇ ನೀಚ ಗೌಡ, ನಾನೇ ಪುಂಡನೆಂದು ಬಂಡತನ ತೋರಿಸಿಕೊಂಡು ಹಾಕಲು ಬಂದರೆ ನಿನ್ನ ಬಂದೂಕಿನ ಮುಷ್ಟಿಯನ್ನೇ ಮುರಿದು ಹಾಕಿ ನಿಮ್ಮೆಲ್ಲರನ್ನು ಮಟ್ಟ ಹಾಕದಿದ್ದರೆ ನನ್ನ ಹೆಸರು ಗಜೇಂದ್ರನೇ ಅಲ್ಲ. ಅಲ್ಲಲೇ ತಮ್ಮ, ನಿಮ್ಮಂತವ್ರು ಎಷ್ಟೋ ಮಂದಿ ನಮ್ಮ ಗೌಡ್ರ ಮನೆಗೆ ಮಟ್ಟ ಹಾಕ್ನಂತ ಬಂದ ಚಟ್ಟ ಕಟ್ಕೊಂಡು ಹೋಗ್ಯಾರು. ಯಪ್ಪ ಸುಮ್ಮ ಅದನ್ನೆಲ್ಲ ಏನ್ ಮಾಡ್ತಿ? ನಮ್ಮ ಗೌಡ್ರಿಗೆ ಸಲಾಮ್ ಮಾಡೋದು ನಡೆಯನ್ನ ಮನೆ ಕಡೆ. ಶೆಟ್ಟಿ, ಸುಮ್ಮನೆ ಹೊರಟು ಹೋಗಲು ಬಂದಿಲ್ಲ ಶೆಟ್ಟಿ. ಕಟ್ಟಿ ಹಾಕಿರುವ ನನ್ನ ಅಣ್ಣನನ್ನು ಬಿಡಿಸಿಕೊಂಡು ಹೋಗಲು ಬಂದಿರುವನು ಈ ಗಂಡುಗಲಿ ಗಜೇಂದ್ರ. ಸುಮ್ಮನೆ ನಮ್ಮ ಅಣ್ಣನನ್ನು ಬಿಟ್ಟರೆ ಸರಿ, ಇರದಿದ್ದರೆ ಮಗನೇ ಹಾರಿ ಹೋಗುವುದಲೇ ನಿನ್ನ ಪ್ರಾಣ. ಗೌಡ್ರ ಬೆಚ್ಚಿ ಬಿಡ್ರಿ ಅಪ್ಪ ಮಗನ, ಇಲ್ಲಾಂದ್ರ ಮಾಡ್ತಾರ್ರಿ ಅಪ್ಪ ನಮ್ಮನ್ ಸಪಾಟ. ಆಮ್ಯಾಗ ತಿನ್ಬೇಕಾಗತ್ರಿ ಅಪ್ಪ ನಮ್ಮ ಮೂರಾದಿ ಮಣ್ಣ. ಏ ಮಾರಿಗುಡಿ, ಹೆಚ್ಚು ಬಿಡಲೇ ಅವನ. ಲೇ ದುಷ್ಟ ಗೌಡ, ಲೇ ದುಷ್ಟ ಗೌಡ, ನನ್ನ ಮನೆತನದ ಮೇಲೆ ನೀನು ಮತ್ತೆ ಕಣ್ಣು ಹಾಕಿದ್ದೆ ನಿಜವಾದರೆ ಇದೇ ಮಣ್ಣಾಗ ಮುಚ್ಚಿ ಹಾಕಲು ಬಂದೇ ಬರುತ್ತಾನೆ ಈ ಕಲಿಯುಗದ ಗಜ ಕೇಸರಿ.
ಅಡೆ ಹೋಗೋಣ. ನಡೆ ತಮ್ಮ ಹೋಗೋಣ. ಗಡ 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 ಗಡುಗಿ ಸುಭದ್ರ ಗುಡು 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 ಗಡುಗಿ ಸುಭದ್ರ ವೀರಭದ್ರ. ಹೋಗು ಗಜೇಂದ್ರ ಹೋಗು. ನಿನಗೊಂದು ಗತಿನ ಕಾಣಿಸದಿದ್ದರೆ ನನ್ನ ಹೆಸರು ಅಂಡರ್ವರ್ಲ್ಡ್ ಡಾನ್ ರೌಡಿ ರಾಜನೇ ಅಲ್ಲ. ಹೋಗು ಗಜೇಂದ್ರ ಹೋಗು. ನನ್ನ ಸೇಡಿನ ಪ್ರತಿಕಾರ ತೀರಬೇಕಾದ್ರೆ ನಾಳೆ ಸೂರ್ಯ ಮುಳುಗುವುದರೊಳಗಾಗಿ ನಿನ್ನ ಹೆಂಡತಿ ಶೀಲಹರಣ ಆಗ ತೀರುವುದು ಈ ಗೌಡನ ಹಠ. ಆ ನಂತರ ಹಾರಿ ಹೋಗುವುದು ನಿನ್ನ ಘಟ.